ಸುಪ್ರಭಾತ ಚಾನೆಲ್ ವೀಕ್ಷಕರೆಲ್ಲರಿಗೂ ನಮ್ಮ ಡಾಕ್ಟರ್ ಪ್ರೋಗ್ರಾಮ್ಗೆ ಸ್ವಾಗತ. ನಾನು ಡಾಕ್ಟರ್ ತಿರುಮಲೇಶ್, ನಾರಾಯಣ್ ನೇತ್ರಾಲಯದಲ್ಲಿ ರೆಟ್ನಾ ಸ್ಪೆಷಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಚಿಕ್ಕ ಮಕ್ಕಳಿಗೆ ಯಾವ ರೀತಿ ಕಣ್ಣಿನ ಪ್ರಾಬ್ಲಮ್ಸ್ ಬರುತ್ತೆ ಮತ್ತು ಅದನ್ನು ಯಾವ ಥರ ಪ್ರಿವೆಂಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾರ್ಮಲಾಗಿ ಮೊದಲಿನ ಕಂಡೀಷನ್ಗೆ ಕಂಪೇರ್ ಮಾಡಿದ್ರೆ ಕೋವಿಡ್ ಇರುವಂಥ ಈ ಸಿಚುವೇಷನಲ್ಲಿ ಚಿಕ್ಕ ಮಕ್ಕಳೆಲ್ಲ ಈಗ ಸ್ಕ್ರೀನ್ ಟೈಮ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಸೊ ಕ್ಲಾಸಸ್ಸು ಸ್ಕ್ರೀನಲ್ಲೇ ನೋಡ್ಬಿಟ್ಟು ಮಾಡ್ತಾ ಇದ್ದಾರೆ, ಎಂಟರ್ಟೈನ್ಮೆಂಟ್ಗೂ ಸ್ಕ್ರೀನಲ್ಲೇ ನೋಡ್ಬಿಟ್ಟು ಮಾಡ್ತಾ ಇದ್ದಾರೆ, ಆಚೆ ಆಟಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ಟಿವಿನೂ ತುಂಬ ಜಾಸ್ತಿ ಆಗಿದೆ. ಸೊ ಅದರಿಂದ ಏನು ತೊಂದರೆ ಆಗುತ್ತೆ, ಯಾವ ಥರ ಪ್ರಿವೆನ್ಷನ್ ಮಾಡಬೇಕು, ಯಾವ ಥರ ಕೇರ್ನ ತೊಗೋಬೇಕು ಅದ್ರ ಬಗ್ಗೆ ಇವತ್ತು ನೋಡೋಣಂತೆ. ಸೊ ನಾರ್ಮಲಿ ಈ ಇಂಜಿನಿಯರ್ಸು ಮತ್ತು ಕಂಪ್ಯೂಟರ್ ಸ್ಕ್ರೀನ್ ಮುಂದೆ ಕೆಲಸ ಮಾಡುವಂಥ ಸಾಫ್ಟ್ವೇರ್ ಪ್ರೊಫೆಷನಲ್ಗೆ ಇದು ಯೂಶ್ವಲಿ ಗೊತ್ತಿರುತ್ತೆ. ಸ್ಕ್ರೀನ್ ಮುಂದೆ ತುಂಬ ಜಾಸ್ತಿ ಕೆಲಸ ಮಾಡಿದಾಗ ನಮ್ಮ ಕಣ್ಣಿಗೆ ಟಯರ್ಡ್ನೆಸ್ ಅನ್ನೋದನ್ನು ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಕರೀತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ, ನಾವು ಯಾವುದೇ ಸ್ಕ್ರೀನ್ ಮುಂದೆ ಅಥವಾ ಪುಸ್ತಕದ ಮುಂದೆ ಕೂತ್ಕೊಂಡಾಗ ನಾವು ಬ್ಲಿಂಕ್ ಮಾಡೋದು ತುಂಬ ಕಡಿಮೆ ಆಗಿಬಿಡುತ್ತೆ. ನಾವು ಯೂಶ್ವಲಿ 1 ನಿಮಿಷಕ್ಕೆ 14 ಟೈಮ್ಸ್ ಬ್ಲಿಂಕ್ ಮಾಡ್ತೀವಿ. ಬಟ್ ಈ ಥರ ಕಂಪ್ಯೂಟರ್ ಮುಂದೆ ಕೂತ್ಕೊಂಡಾಗ ಅಥವಾ ಓದಬೇಕಾದ್ರೆ ಅಥವಾ ಟಿ ವಿ ನೋಡಬೇಕಾದ್ರೆ ನಮ್ಮ ಬ್ಲಿಂಕ್ ರೇಟ್ 1 ಅಥವಾ 2 ಆ ಲೆವೆಲಲ್ಲಿ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂದರೆ, ನಮ್ಮ ಟಿಯರ್ ಫಿಲ್ಮ್ ಇಂಟಿಗ್ರಿಟಿ ಸ್ವಲ್ಪ ಲೂಸ್ ಆಗುತ್ತೆ. ಅದರಿಂದ ನಮಗೆ ಡ್ರೈನೆಸ್ ಅನ್ನೋದು ಭಾರಿ ಕಾಮನ್ ಆಗಿ ಬರುತ್ತೆ. ಮೊದಲು ನಾವು ಇದನ್ನು ಮಿಡ್ಲ್ ಏಜ್ ಕಂಪ್ಯೂಟರ್ ಪ್ರೊಫೆಷನಲ್ಸಲ್ಲಿ ನೋಡ್ತಾ ಇದ್ವಿ. ಈ ನಡುವೆ ಚಿಲ್ಡ್ರನ್ ಆರ್ ಆಲ್ಸೋ ಕಂಪ್ಲೈನಿಂಗ್ ದಟ್ ಏನೋ ಕಣ್ಣಲ್ಲಿ ಇರಿಟೇಷನ್ ಆಗುತ್ತೆ, ಇಚ್ಚಿಂಗ್ ಆಗುತ್ತೆ, ಕಣ್ಣು ಕೆಂಪಗಾಗುತ್ತೆ ದಿನದ ಎಂಡ್ಗೆ ಅಂತ ಎಲ್ಲ. ಸೊ ಇದನ್ನು ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಇನ್ ಚಿಲ್ಡ್ರನ್ ಅಂತಲೇ ಕರಿಬೋದು. ಯಾಕಂದರೆ ಚಿಲ್ಡ್ರನ್ ಆರ್ ಆಲ್ಸೋ ಗೆಟಿಂಗ್ ಎಕ್ಸ್ಪೋಸ್ ಟು ದೀಸ್ ಮಾನಿಟರ್ಸ್ ಬೋತ್ ಫಾರ್ ಲರ್ನಿಂಗ್ ಆ್ಯಂಡ್ ಆಲ್ಸೋ ಫಾರ್ ಎಂಟರ್ಟೈನ್ಮೆಂಟ್. ಸೊ ಇದು ಒಂದು. ಎರಡನೇದು, ಸ್ಕ್ರೀನ್ನ ತುಂಬ ಹತ್ತಿರಕ್ಕೆ ನಾವು ಕೂತ್ಕೊಂಡು ನೋಡಿದಾಗ ನಾವು ನಮ್ಮ ಕಣ್ಣಿನ ಅಕಾಮಡೇಷನ್ನ ತುಂಬ ಜಾಸ್ತಿ ಬಳಸ್ತೀವಿ. ಈ ಥರ ಅಕಾಮಡೇಟ್ ಜಾಸ್ತಿ ಮಾಡಿದಾಗ, ತುಂಬ ನಿಯರ್ ವರ್ಕ್ ಮಾಡಿದ ಹುಡುಗರಿಗೆ ಮಕ್ಕಳಿಗೆಲ್ಲ ಮಯೋಪಿಯಾ ಅನ್ನುವಂಥ ಒಂದು ಕಾಮನ್ ಪ್ರಾಬ್ಲಮ್ ಬರುತ್ತೆ. ಮಯೋಪಿಯಾ ಅಂದರೆ ಕನ್ನಡಕ ಹಾಕ್ಕೊಳ್ಳುವಂಥ ಪ್ರಾಬ್ಲಮ್. ಇದರಲ್ಲಿ ಅವ್ರಿಗೆ ಹತ್ತಿರ ಚೆನ್ನಾಗಿ ಕಾಣುತ್ತೆ ಬಟ್ ದೂರ ಕಾಣಲ್ಲ. ಅದಕ್ಕೆ ಇದನ್ನು ನಿಯರ್ ಸೈಟೆಡ್ನೆಸ್ ಅಥವಾ ಮಯೋಪಿಯಾ ಅಂತ ಕರೀತಾರೆ. ಸೊ ಇದನ್ನು ಮೈನಸ್ ನಂಬರ್ ಗ್ಲಾಸಸ್ಸಿಂದ ನಾವು ಕರೆಕ್ಟ್ ಮಾಡ್ತೀವಿ. ಬಟ್ ಇದನ್ನು ಪ್ರಿವೆಂಟ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಹಳೆ ಕಾಲದಲ್ಲಿ ಮಯೋಪಿಯಾ ಅಷ್ಟು ಪ್ರಿವೆಲೆನ್ಸ್ ಅಥವಾ ಚಾಲ್ತಿಯಲ್ಲಿ ಇರಲಿಲ್ಲ. ಏನಕ್ಕೆಂದರೆ ನಾವು ಚಿಕ್ಕ ಹುಡುಗರಿದ್ದಾಗ ಆಟಾಡೋದಕ್ಕೆ ಮೈದಾನಕ್ಕೆ ಹೋಗ್ತಾಯಿದ್ವಿ, ಪಾರ್ಕ್ಗೆ ಹೋಗ್ತಾಯಿದ್ವಿ. ಬಟ್ ಈ ನಡುವೆ ಏನಾಗಿದೆ ಅಂದರೆ, ಎಲ್ಲ ಮಕ್ಕಳು ಟಿ ವಿನ ಜಾಸ್ತಿ ನೋಡ್ತಾರೆ, ಮೊಬೈಲಲ್ಲೇ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ದೇ ಆರ್ ನಾಟ್ ಗೋಯಿಂಗ್ ಔಟ್. ಸೊ ಎಕ್ಸೆಸಿವ್ ಬ್ಲೂ ಲೈಟ್ ಎಕ್ಸ್ಪೋಜರ್ ಅಂತ ಏನು ಕರಿತೀವಿ, ಅದರಿಂದ ಮಯೋಪಿಯಾದ್ದು ಪ್ರಿವಿಲೆನ್ಸು ತುಂಬ ಜಾಸ್ತಿ ಆಗ್ತಾಯಿದೆ. ಸೊ ನಿಮ್ಮ ಮಕ್ಕಳಿಗೆ ಮಯೋಪಿಯಾ ಬರಬಾರ್ದು ಅಂತಂದರೆ, ಬೈ ದ ಟೈಮ್ ದೇ ಟರ್ನ್ 2 ವರ್ಷ ಆಗೋಷ್ಟರಲ್ಲಿಗೆ ಅವ್ರನ್ನ ಆಚೆ ಕರ್ಕೊಂಡೋಗಿ ಪಾರ್ಕಿಗೆ ಕರ್ಕೊಂಡೋಗ್ಬೋದು, ಅಥವಾ ಡಿಸ್ಟೆಂಟ್ ಆ್ಯಕ್ಟಿವಿಟಿ ಆಟ ಆಡೋದ್ರಲ್ಲಿ ಸ್ವಲ್ಪ ಎನ್ಕರೇಜ್ ಮಾಡೋದ್ರಿಂದ ಮಯೋಪಿಯಾನ ನಾವು ಕಡಿಮೆ ಮಾಡ್ಬೋದು. ಎಷ್ಟು ಜಾಸ್ತಿ ನಿಯರ್ ವರ್ಕ್ ಮಾಡ್ತಾರೆ ತುಂಬ ಚಿಕ್ಕ ವಯಸ್ಸಲ್ಲಿ, ಅಷ್ಟು ಜಾಸ್ತಿ ಮಯೋಪಿಯಾ ಬರುವಂಥ ಪ್ರಿವಿಲೆನ್ಸ್ ಇದೆ. ಎರಡನೇ ವಿಷಯ ಏನಂದರೆ, ಈಗ ಅಪ್ಪ ಅಮ್ಮಂಗೆ ಮೈನಸ್ ನಂಬರ್ ಗ್ಲಾಸಸ್ ಇದೆ, ಆ ಮಗುಗೆ ಮಯೋಪಿಯಾ ಬರುವಂಥ ಸಾಧ್ಯತೆ ಜಾಸ್ತಿ ಇದೆಯಾ? ಅದಕ್ಕೆ ಆನ್ಸರ್ ಎಸ್. ಸೇಮ್ ಥಿಂಗ್, ಈಗ ಮಯೋಪಿಯಾ ಯಾರಿಗೆ ಅರ್ಲಿ ಬಂದಿರುತ್ತೋ ಅವರೆಲ್ಲ ನಿಯರ್ ವರ್ಕ್ ಜಾಸ್ತಿ ಮಾಡಿರ್ತಾರೆ, ಅದರಿಂದ ಮಯೋಪಿಯಾ ಬರುವಂಥ ಸಾಧ್ಯತೆಯೂ ಇದೆ. ಎರಡನೇದು, ಜೆನೆಟಿಕ್ಸಿಂದನೂ ಮಯೋಪಿಯಾ ಬರ್ಬೋದು. ಇದಾದಮೇಲೆ ಚೈಲ್ಡ್ಹುಡ್ಡಲ್ಲಿ ಕಾಮನ್ ಆಗಿ ಕಾಡುವಂಥ ಐ ಪ್ರಾಬ್ಲಮ್ಗಳು ಅಂದರೆ, ಈಗ ಮಗು ಹುಟ್ಟಿದಾಗ ವಿದಿನ್ 2 to 3 ಮಂತ್ಸಲ್ಲಿ ಕಂಟಿನ್ಯೂಸ್ ಆಗಿ ಕಣ್ಣಿಂದ ನೀರು ಬರ್ತಾ ಇದೆ, ಇದು ಯಾವ ರೀತಿ, ಇದು ದೊಡ್ಡ ತೊಂದರೆನಾ, ಇದನ್ನು ಯಾವ ರೀತಿ ಪ್ರಿವೆಂಟ್ ಮಾಡಬೇಕು ಅನ್ನುವಂಥ ಕ್ವೆಶನ್ಸ್ ಕೆಲವರಲ್ಲಿ ಕೇಳ್ತಾರೆ. ಸೊ ಈ ಥರ ನೀರು ಜಾಸ್ತಿ ಬರೋದಕ್ಕೆ ಒಂದು ಇಂಪಾರ್ಟೆಂಟ್ ಕಾರಣ ಏನಂದರೆ, ಕಣ್ಣಿನ ಟಿಯರ್ಸ್ನ ಯೂಶ್ವಲಿ ನೋಸಲ್ಲಿ ಡ್ರೈನ್ ಆಗಿಬಿಡುತ್ತೆ. ಅದನ್ನು ಲ್ಯಾಕ್ರಿಮಲ್ ನೇಸೋ ಲ್ಯಾಕ್ರಿಮಲ್ ಡಕ್ಟ್ ಅಂತ ಕರಿತೀವಿ. ಅದು ಕಣ್ಣಿನ ಪಂಕ್ಟಮಿಂದ ಹಿಡಿದು ಅದು ಮಿಡಲ್ ಮೆಟಾಸಲ್ ಓಪನ್ ಆಗುತ್ತೆ. ಸೊ ಕೆಲವೊಂದು ಸರಿ ಹುಟ್ಟಿದಾಗ ಅಲ್ಲಿ ಒಂದು ಚಿಕ್ಕ ಮೆಂಬ್ರೇನ್ ಥರ ಬೆಳ್ಕೊಳ್ಳುತ್ತೆ, ಅದನ್ನು ಕಂಜನೈಟಲ್ ನೇಸೋ ಲ್ಯಾಕ್ರಿಮಲ್ ಡಕ್ಟ್ ಅಬ್ಸ್ಟ್ರಕ್ಷನ್ ಅಂತ ಕರಿತೀವಿ. ಈ ಥರ ಕಣ್ಣಲ್ಲಿ ಕಂಟಿನ್ಯೂಸ್ ಆಗಿ ಕಣ್ಣೀರು ಸುರಿಸ್ತಾ ಇದ್ದರೆ ಅಥವಾ ಕಣ್ಣೀರು ಬರ್ತಾ ಇದ್ದರೆ, ನಿಮ್ಮ ಮಗುವಿನ ಈ ಮೀಡಿಯಲ್ ಆಸ್ಪೆಕ್ಟ್ ಏನಿದೆ ಅದನ್ನು ನೀವು ಒಂದ್ಸರಿ ನಿಮ್ಮ ಫಿಂಗರ್ ಬ್ಲಾಂಚ್ ಅಂದರೆ ಈ ಪಿಂಕ್ ಪಾರ್ಟ್ ಆಫ್ ದ ನೇಲ್ ಏನಿದೆ ಅದು ವೈಟ್ ಆಗೋವರೆಗೂ ಅದನ್ನು ಪ್ರೆಸ್ ಮಾಡಿಬಿಟ್ಟು ಅದನ್ನು ಕೆಳಗಡೆ ಒತ್ತಬೇಕು. ಆ ಒತ್ತದಾಗ ಏನಾಗುತ್ತೆ ಅಂದರೆ, ಆ ಪ್ರೆಷರಿಂದ ಆ ಡಕ್ಟು ಓಪನ್ ಆಗುತ್ತೆ. ಸೊ ದಿಸ್ ಈಸ್ ಅ ವೆರಿ ಈಸಿ ಹೋಮ್ ರೆಮಿಡಿ ಟು ಫಾಲೋ ಇಫ್ ಯು ಹ್ಯಾವ್ ಲೆಸ್ ದೆನ್ 1 ಇಯರ್ ಚೈಲ್ಡ್ ಹೂ ಇಸ್ ಹ್ಯಾವಿಂಗ್ ಕಂಟಿನ್ಯೂಸ್ ವಾಟ್ರಿಂಗ್. ಬಟ್ ಈ ಥರ 2-3 ಸಾರಿ ನೀವು ಟ್ರೈ ಮಾಡಿ ಅದು ಓಪನ್ ಆಗಿಲ್ಲ ಅಂದರೆ, ಏನೋ ಪೀಡಿಯಾಟ್ರಿಕ್ ಆಫ್ಥಾಲ್ಮಾಲಜಿಸ್ಟ್ನ ಕಾಂಟ್ಯಾಕ್ಟ್ ಮಾಡೋದು ತುಂಬ ಉತ್ತಮ. ಎರಡನೇದು, ಪ್ರೀಟರ್ಮ್ ಬೇಬೀಸ್ ಏನಿದ್ದಾರೆ ಅವ್ರಿಗೆ ಕಣ್ಣಿನ ತೊಂದರೆ ಬರುವಂಥ ಸಾಧ್ಯತೆ ಜಾಸ್ತಿ ಇದೆಯಾ? ಸೊ
ಪ್ರೀಟಮ್ ಬೇಬೀಸ್ಗೆ ಕಣ್ಣಿನ ತೊಂದರೆ ಬರುವಂಥ ಸಾಧ್ಯತೆ ತುಂಬ ಜಾಸ್ತಿ. ಯಾಕೆಂದರೆ ರೆಟಿನಲ್ ಮೆಚುರೇಷನ್ ಅಥವಾ ಅಕ್ಷಿಪಟಲದ ಮೆಚುರೇಷನ್ ಏನಂತ ಕರಿತೀವಿ ಅದು ಆಗಿರೋದಿಲ್ಲ. ಅದಕ್ಕೆ ಈಗ ನಿಮ್ಮ ಮಗು 28 ವೀಕ್ಸಿಂದ ಹಿಡಿದು 38 ವೀಕ್ಸ್ ಆ ಪೀರಿಯಡಲ್ಲಿ ಹುಟ್ಟಿದ್ರೆ ಅಥವಾ ಫುಲ್ ಟರ್ಮ್ ಆಗಿರಲಿಲ್ಲ ಅಂತಂದರೆ ನಿಮ್ಮ ಪೀಡಿಯಾಟ್ರಿಷಿಯನ್ನ ಒಂದ್ಸರಿ ಕೇಳಿಬಿಟ್ಟು ವಿದಿನ್ 1 ಮಂತ್, 1 to 2 ಮಂತ್ಸ್ ಆಫ್ ಬರ್ತ್ ಫ್ರಮ್ ಇದು ಇದರಲ್ಲಿ ಸ್ವಲ್ಪ ಮೆಚುರಿಟಿ ಆಯಿತು, ಉಸಿರಾಟಕ್ಕೆ ತೊಂದರೆ ಜಾಸ್ತಿ ಇಲ್ಲ ಅಂದಾಗ ಪೀಡಿಯಾಟ್ರಿಕ್ ಆಫ್ಥಾಲ್ಮಾಲಜಿಸ್ಟ್ನ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಕಣ್ಣಿನ ಮೆಚುರಿಟಿ ಏನಿದೆ ಅದನ್ನು ಚೆಕ್ ಮಾಡಿಸೋದು ತುಂಬ ಇಂಪಾರ್ಟೆಂಟ್. ಸೊ ಇದನ್ನು ರೆಟಿನೋಪತಿ ಆಫ್ ಪ್ರೀ ಮೆಚುರಿಟಿ ಅಂತ ಕರಿತೀವಿ. ಇದು ಅಡ್ವಾನ್ಸ್ ಸ್ಟೇಜ್ಗೆ ಹೋದರೆ ಇಟ್ ಕ್ಯಾನ್ ಕಾಸ್ ಬ್ಲೈಂಡ್ನೆಸ್, ಬಟ್ ಅರ್ಲಿ ಪಾರ್ಟಲ್ಲಿ ಇದನ್ನು ಕಂಡಿಡಿದ್ರೆ ಇದನ್ನು ಲೇಸರಿಂದನೂ ಸರಿ ಮಾಡ್ಬೋದು. ಕೆಲವರಿಗೆ ಬರೀ ಅಬ್ಸರ್ವೇಷನ್ನೇ ಸಾಕಾಗುತ್ತೆ. ಮೂರನೇ ಇಂಪಾರ್ಟೆಂಟ್ ಪಾರ್ಟ್ ಏನಂದರೆ ಚಿಕ್ಕ ಮಕ್ಕಳಿಗೆ ಪೊರೆ ಬರುತ್ತಾ, ಇದು ಕಾಮನ್ ಆಗಿ ಕೇಳುವಂಥ ಕ್ವಶನ್. ಈಗ ನಿಮ್ಮ ಮಗುವನ್ನು ನೀವು ನೋಡಿದಾಗ ಈ ಸೆಂಟ್ರಲ್ ಪಾರ್ಟ್ನ ನಾವು ಪ್ಯೂಪಿಲ್ ಅಂತ ಕರಿತೀವಿ. ನಾವು ಫೋಟೋ ತೆಗೆದಾಗ ಆ ಪರ್ಟಿಕ್ಯುಲರ್ ಪಾರ್ಟ್ ರೆಡ್ ಐ ಅಥವಾ ರೆಡ್ ಐ ರಿಫ್ಲೆಕ್ಸ್ ಅಂತ ಏನು ಬರುತ್ತೆ ಆ ಥರ ಕಾಣುತ್ತೆ. ಸೊ ನಾರ್ಮಲಾಗಿ ರೆಡ್ ಐ ರಿಫ್ಲೆಕ್ಸ್ ಬರುತ್ತೆ. ಈಗ ನೀವು ಫೋಟೋ ತೆಗೆದಾಗ ಅದು ರೆಡ್ ಬದಲು ವೈಟ್ ಆಗಿ ಕಾಣ್ರೆ, ಈಸ್ ಇಟ್ ಅ ಪ್ರಾಬ್ಲಮ್? ಇಟ್ ಈಸ್ ಅ ಬಿಗ್ ಪ್ರಾಬ್ಲಮ್. ಈಗ ನಿಮ್ಮ ಮಕ್ಕಳಿಗೆ ಈ ಥರ ವೈಟ್ ಕಲರ್ ರಿಫ್ಲೆಕ್ಸ್ ಬಂತು ಅಂತ ಅಂದರೆ ಅದು ಚಿಕ್ಕ ಮಕ್ಕಳಲ್ಲಿ ಕಾಮನ್ ಆಗಿ ಕಂಜೆನೆಟಲ್ ಕ್ಯಾಟ್ರಾಕ್ಟ್ ಅಂತ ಏನು ಕರಿತೀವಿ ಅದು ಇರ್ಬೋದು. ಇದಕ್ಕೆ ಟ್ರೀಟ್ಮೆಂಟು ತುಂಬ ಅರ್ಲಿಯಾಗಿ ತೊಗೋಬೇಕು. ಈಗ ಕ್ಯಾಟ್ರಾಕ್ಟ್ ಬಂದರೆ ದೊಡ್ಡವರಾದಮೇಲೆ ಟ್ರೀಟ್ಮೆಂಟ್ ತೊಗೊಳ್ಳೋಣ ಅಂತ ತುಂಬ ಜನ ತಿಳ್ಕೊಳ್ತಾರೆ. ಅದನ್ನು ಎಷ್ಟು ಬೇಗ ಟ್ರೀಟ್ ಮಾಡ್ತೀವೋ ಅಷ್ಟು ಬೇಗ ಫಂಕ್ಷನಲ್ ವಿಷನ್ ಬರುತ್ತೆ. ಇವಾಗ ಚಿಕ್ಕ ಮಕ್ಕಳಿದ್ದಾಗ ಕ್ಯಾಟ್ರಾಕ್ಟ್ ಇತ್ತು, ನೀವು ಅದನ್ನು ಅವ್ರು ದೊಡ್ಡವರಾಗಲಿ ಅಂತ 10-12 ವರ್ಷ ಬಿಟ್ಬಿಟ್ಟು ಆಪ್ರೇಷನ್ ಮಾಡಿಸಿದ್ರೆ ಅದು ಬರೀ ಕಾಸ್ಮೆಟಿಕ್ ಪ್ರಾಬ್ಲಮ್ ಮಾತ್ರ ಕ್ಯೂರ್ ಆಗುತ್ತೆ, ಬರುವಂಥ ವಿಷನ್ ಬರುವುದಿಲ್ಲ. ಎರಡನೇದು, ಚಿಕ್ಕ ಮಕ್ಕಳು ಪೊರೆ ಆಪರೇಷನ್ ಮಾಡಿದ ತಕ್ಷಣ ಅದಕ್ಕೆ ಯು ವಿಲ್ ಹ್ಯಾವ್ ಟು ಮೇಕ್ ದಿ ಐ ಯುನೋ ಟು ಸಿ. ಯಾಕಂದರೆ ನಾರ್ಮಲ್ ಐಯಿಂದ ನೋಡ್ತಾರೆ, ಆಪ್ರೇಷನ್ ಆಗಿರೋ ಐಯಿಂದ ಅವರು ನೋಡೋದಿಲ್ಲ. ಅದಕ್ಕೆ ಅದನ್ನು ಆಂಬ್ಲಿಯೋಪಿಕ್ ಟ್ರೀಟ್ಮೆಂಟ್ ಅಂತ ಏನಂತಾರೆ, ಅದನ್ನು ಕೊಡಬೇಕಾಗುತ್ತೆ. ಅಂದರೆ ನಾರ್ಮಲ್ ಐನ ಮುಚ್ಚಿಬಿಟ್ಟು ಯಾವ ಕಣ್ಣಲ್ಲಿ ಆಪರೇಷನ್ ಮಾಡಿದಾರೋ ಆ ಕಣ್ಣಿಂದ ಫುಲ್ ಕರೆಕ್ಷನ್ ಕೊಟ್ಬಿಟ್ಟು ನೋಡುವಂಥ ಪ್ರಯತ್ನವನ್ನು ಪಡಬೇಕು. ಸೊ ಆಂಬ್ಲಿಯೋಪಿಯಾ ಅಂತ ಏನಿದೆ ಅದನ್ನು ಸೆಟ್ ಆಗೋದಕ್ಕೆ ಬಿಡಕ್ಕಿಂತ ಮೊದಲು ಇವೆಲ್ಲ ಪ್ರಿಕಾಷನ್ಸ್ ತೊಗೊಂಡು ಅದನ್ನು ಪ್ರಿವೆಂಟ್ ಮಾಡಬೇಕಾಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಪಾರ್ಟ್ ಅಂದರೆ ಚೈಲ್ಡ್ಹುಡಲ್ಲಿ ಕ್ಯಾನ್ಸರ್ಸ್ ಯಾವ ಥರ ಕಂಡುಹಿಡಿಬೋದು, ಕಣ್ಣಿನ ಕ್ಯಾನ್ಸರ್ ಅಂದರೆ ಇದನ್ನು ರೆಟಿನೋಬ್ಲಾಸ್ಟೋಮಾ ಅಂತ ಕರೀತಾರೆ. ಈಗ ನಾನು ಈಗ ತಾನೇ ಹೇಳ್ದಂಗೆ ರೆಡ್ ರಿಫ್ಲೆಕ್ಸ್ ಬರಲಿಲ್ಲ, ನಾವು ಫೋಟೋ ತೆಗೆದ್ವಿ, ಏರಿಯಾದಲ್ಲಿ ವೈಟ್ ಆಗಿ ಕಾಣ್ತಾ ಇದೆ, ಇದು ಪೊರೆ ಮಾತ್ರನಾ? ಇದು ಪೊರೆ ಮಾತ್ರ ಅಲ್ಲ, ಕೆಲವೊಂದು ಸರಿ ಕಣ್ಣು ಕ್ಯಾನ್ಸರ್ಸು ಇದೇ ಥರ ಪಿಕಪ್ ಆಗುತ್ತೆ. ಈ ಥರ ಅರ್ಲಿ ಪಿಕಪ್ ಆಗಿ ಅವ್ರನ್ನ ಅರ್ಲಿಯಾಗಿ ಕರ್ಕೊಂಬಂದರೆ ಕಣ್ಣಿನ ಕ್ಯಾನ್ಸರ್ ಇಸ್ ಕಂಪ್ಲೀಟ್ಲಿ ಕ್ಯೂರಬಲ್. ಅದನ್ನು ಅರ್ಲಿ ಸ್ಟೇಜಸ್ಸಲ್ಲಿ ನೋಡಿದಾಗ ನಾವು ಲೇಸರಿಂದ ಕ್ಯೂರ್ ಮಾಡ್ಬೋದು. ಅದು ಆ ಪರ್ಟಿಕ್ಯುಲರ್ ಸೈಜ್ಗಿಂತ ದೊಡ್ಡದಾದಾಗ ಕೀಮೊಥೆರಪಿ ಕೊಡಬೇಕಾಗುತ್ತೆ, ಆ್ಯಂಡ್ ಏನೋ ಮಲ್ಟಿಪಲ್ ಮೆಡಿಕೇಷನ್ಸ್ನೆಲ್ಲ ಕೊಡಬೇಕಾಗುತ್ತೆ. ತುಂಬ ಸಿವಿಯರ್ ಅಥವಾ ಪ್ರೊಲಾಂಗ್ ಸ್ಟೇಜ್ ಅಥವಾ ಅಡ್ವಾನ್ಸ್ ಸ್ಟೇಜಲ್ಲಿ ಬಂದಾಗ ಕಣ್ಣನ್ನು ತೆಗಿಬೇಕಾಗುತ್ತೆ. ಸೊ ಯಾವುದೇ ರೀತಿಯಲ್ಲಿ ನೀವು ನಿಮ್ಮ ಮಕ್ಕಳು ಫೋಟೋ ತೆಗೆದಾಗ ರೆಡ್ ರಿಫ್ಲೆಕ್ಸ್ ಬದಲು ಅಲ್ಲಿ ಏನಾದರೂ ವೈಟ್ ರಿಫ್ಲೆಕ್ಸ್ ಬಂದರೆ ಇಮಿಡಿಯೇಟಾಗಿ ಡಾಕ್ಟರ್ನ ಕಾಣುವಂಥ ಯುನೋ ಯು ಶುಡ್ ಮೀಟ್ ಯುವರ್ ಪೀಡಿಯಾಟ್ರಿಕ್ ಆಫ್ಥಾಲ್ಮಾಲಜಿಸ್ಟ್ ಆ್ಯಸ್ ಅರ್ಲಿ ಆಸ್ ಪಾಸಿಬಲ್. ಇದು ಅಲ್ಲದೆ ಕೆಲವರು ಸ್ಕ್ವಿಂಟ್ ಇದೆ, ಸ್ಕ್ವಿಂಟ್ ಈಸ್ ಎ ಲಕ್ಕಿ ಥಿಂಗ್ ಅಂತ ಕೆಲವರು ಅಂದ್ಕೊಳ್ತಾರೆ. ಈಗ 1 ವರ್ಷದಿಂದ ಕಡಿಮೆ ಇರೋ ಮಕ್ಕಳಿಗೆ ಕಣ್ಣು ಒಳಗಡೆ ನಮ್ಮ ಇನ್ನರ್ ಪಾರ್ಟ್ಗೆ ಮೂವ್ ಆಗೋದು ಸ್ವಲ್ಪ ಕಾಮನ್, ಯಾಕಂದರೆ ಚಿಕ್ಕ ಮಕ್ಕಳಲ್ಲಿ ಕನ್ವರ್ಜೆನ್ಸಸ್ ಮತ್ತು ಅಕಾಮಡೇಷನ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಬೈ ದ ಎಂಡ್ ಆಫ್ 1 ಇಯರ್ ಈ ಡಿವಿಯೇಷನ್ ಏನಿದೆ ಅದು ಕರೆಕ್ಟ್ ಆಗಿಬಿಡಬೇಕು. ಆ ಥರ ಕರೆಕ್ಟ್ ಆಗಿಲ್ಲ ಅಂತಂದರೆ ಅವರಿಗೆ ಕನ್ನಡಕದ ಎಸೆನ್ಷಿಯಲ್ ಇದೆಯಾ ಇಲ್ಲ ಅದನ್ನು ಚೆಕ್ ಮಾಡಬೇಕಾಗತ್ತೆ. ಇದನ್ನು ಪೀಡಿಯಾಟ್ರಿಕ್ ರಿಫ್ರಾಕ್ಟಿವ್ ಎರರ್ ಅಥವಾ ಮಯೋಪಿಯಾ ಇದೆಯಾ ಅಥವಾ ಹೈಪರ್ಮೆಟ್ರೋಪಿಯಾ ಇದೆಯಾ ಅದನ್ನು ಚೆಕ್ ಮಾಡಿಬಿಟ್ಟು ಕನ್ನಡಕ ಕೊಟ್ಟರೆ ಕೆಲವರಿಗೆ ಸರಿ ಹೋಗ್ಬಿಡುತ್ತೆ. ಅರ್ಲಿ ಪಾರ್ಟಲ್ಲಿ ಟ್ರೀಟ್ ಮಾಡಿಬಿಟ್ರೆ ಫಂಕ್ಷನಲ್ ವಿಷನ್ನು ಕಾಪಾಡ್ಬೋದು, ಅವರ ಸ್ಟೀರಿಯೋಸ್ಕೋಪಿಕ್ ವಿಷನ್ನು ಕಾಪಾಡ್ಕೋಬೋದು. ತುಂಬ ಲೇಟಾಗಿ ಮಾಡಿದ್ರೆ ಸ್ಕ್ವಿಂಟ್ ಮಾತ್ರ ಕರೆಕ್ಟ್ ಮಾಡ್ಬೋದು, ಬಟ್ ಸ್ಟೀರಿಯೋಸ್ಕೋಪಿ ವಿಷನ್ನು ವಾಪಸ್ ತರೋದಕ್ಕೆ ಆಗೋದಿಲ್ಲ. ಎರಡನೇ ಇಂಪಾರ್ಟೆಂಟ್ ಪಾರ್ಟ್, ಈಗ ಲಿಡ್ಡಲ್ಲಿ ಏನಾದರೂ ಇನ್ಫೆಕ್ಷನ್ ಆಯಿತು ಅದು ಸೀರಿಯಸ್ ಪ್ರಾಬ್ಲಮ್ಮಾ? ಹೌದು. ಈಗ ಲಿಡ್ಡಲ್ಲಿ ನಮಗೆ ಹೇರ್ ಫಾಲಿಕಲ್ಸ್ ಇರುತ್ತೆ, ಹೇರ್ ಫಾಲಿಕಲ್ಸಲ್ಲಿ ಕೆಲವೊಂದು ಸರಿ ಇನ್ಫೆಕ್ಷನ್ ಆಗ್ಬೋದು. ಆ ಥರ ಇನ್ಫೆಕ್ಷನ್ ಆದಾಗ ಡಾಕ್ಟ್ರನ್ನ ಮೀಟ್ ಮಾಡೋದು ತುಂಬಾ ಎಸೆನ್ಷಿಯಲ್, ಯಾಕೆಂದರೆ ಚಿಕ್ಕ ಮಕ್ಕಳು ಅದನ್ನು ಒತ್ತೋದು ಆ ಥರ ಮಾಡಿದಾಗ ಇಟ್ ಕ್ಯಾನ್ ಸ್ಪ್ರೆಡ್ ಆ್ಯಂಡ್ ಕಾಸ್ ಲಿಡ್ ಸ್ವೆಲ್ಲಿಂಗ್ ಆ್ಯಂಡ್ ಆರ್ಬಿಟಲ್ ಸೆಲ್ಯುಲೈಟಿಸ್. ಅದಕ್ಕೆ ಅರ್ಲಿ ಪಾರ್ಟಲ್ಲಿ ನಿಮ್ಮ ಡಾಕ್ಟ್ರನ್ನ ನೀವು ಕಂಡ್ರೆ ದೇ ಕ್ಯಾನ್ ಕ್ಯೂರ್ ಯು ವಿತ್ ಅ ವೆರಿ ಸ್ಮಾಲ್ ಆಯಿಂಟ್ಮೆಂಟ್ ಆ್ಯಂಡ್ ಸಾಲ್ವ್ ದಿಸ್ ಪ್ರಾಬ್ಲಮ್. ಸೊ ಈ ಪರ್ಟಿಕ್ಯುಲರ್ ಸಂಚಿಕೆಯಲ್ಲಿ ಚಿಕ್ಕ ಮಕ್ಕಳಿಗೆ ಆಗುವಂಥ ಪ್ರಾಬ್ಲಮ್ ಬಗ್ಗೆ ನಾವು ತಿಳ್ಕೊಂಡ್ವಿ. ಇನ್ನೂ ಕಣ್ಣಿಗೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಗಳ ಬಗ್ಗೆ ನಾನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗಿ ಇದರ ಬಗ್ಗೆ ಅರಿವಳಿಕೆ ಮೂಡಿಸಿಕೊಡ್ತೇನೆ. ನಮಸ್ಕಾರ.